ಇಲ್ಲಿ ಒಂದು ಬೆಂಗಳೂರು ಮೈಸೂರು ಎಕ್ಸ್‌ಪ್ರೆಸ್ ಕಾರಿಡಾರ್ ನಡೀತಿದೆ. ಅದರ ಕೆಳಗಡೆಯಿಂದ ನಾವು ಹೋಗ್ತಾ ಇದ್ದೀವಿ. ಬೆಂಗಳೂರು ಕಡೆಯಿಂದ ಬಂದರೆ ಬಲಗಡೆಗೆ ತಿರ್ಕೊಬೇಕು, ಹಾಗೆ ಮೈಸೂರು ಕಡೆಯಿಂದ ಬಂದರೆ ಎಡಗಡೆಗೆ ತಿರ್ಕೊಬೇಕಾಗತ್ತೆ. ಇದು ಬೆಂಗಳೂರಿಂದ 65 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಮೈಸೂರು ಕಡೆಯಿಂದ ಬರೋರಿಗೆ 95 ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣದಿಂದ ನಿಮಗೆ 13 ಕಿಲೋಮೀಟ್ರ್ ಆಗುತ್ತೆ. ಇದು ಬೈಕಲ್ಲಿ ಹೋಗೋರ್ಗಂತೂ ತುಂಬ ಚೆನ್ನಾಗಿರುತ್ತೆ ಜಾಗ. ಸ್ವಲ್ಪ ಆಫ್ ರೋಡೆಲ್ಲ ಇದೆ ಇಲ್ಲಿ, ಅದರಿಂದ ಒಳ್ಳೆ ಮಜಾ ತೋರಿಸುತ್ತೆ ಬೈಕಲ್ಲಿ ಹೋಗೋರಿಗೆ. ಸುತ್ತಲೂ ಹಸುರಾಗಿದೆ, ಎರಡು ಕಡೆಯೂ ಹಸುರಾಗಿದೆ, ಗಿಡ ಮರಗಳು, ಮನೆಗಳು ಕಡಿಮೆ ಈ ದಾರಿಲಿ. ರೋಡ್ ಮಾತ್ರ ಸ್ವಲ್ಪ ಹಾಳಾಗಿದೆ ಅಷ್ಟೇ. ಮಳೆ ಬೇರೆ ಜೋರು. ಈ ಮಳೇಲಿ ಬೇರೆ ನಾವು ಹೋಗ್ತಾ ಇದ್ದೀವಿ ನೋಡೋಣ ಅಂತ. ಸೊ ಅದರಿಂದ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ಜೋರು ಮಳೆ ಇರೋದ್ರಿಂದ ಹಿಂಗಿದೆ ಅಷ್ಟೇ. ರೋಡ್ ಹಾಳಾಗಿರೋದ್ರಿಂದ ಸ್ವಲ್ಪ ಶೇಕಿಂಗ್ ಜಾಸ್ತಿ ಇದೆ ಕಾರು. ಇಲ್ಲಿ ಒಂದು ಹಾಲಿನ ಡೈರಿ ಇದೆ. ಆ ಹಾಲಿನ ಡೈರಿಗೆ ಬರುವಂಥ ಲಾರಿಗಳು ತುಂಬ ಜಾಸ್ತಿ. ಅದರಿಂದ ಈ ರೋಡೆಲ್ಲ ಇಷ್ಟು ಹಾಳಾಗಿದೆ. ಎಷ್ಟು ಸರಿ ರೆಡಿ ಮಾಡಿದ್ರೂ ಹಾಳಾಗ್ತಾ ಇದೆ. ಯಾಕಂದರೆ ದೊಡ್ಡ ದೊಡ್ಡ ಗಾಡಿಗಳು ಓಡಾಡುತ್ತಲ್ವ, ಲಾರಿಗಳು, ಅದರಿಂದ. ನಾವು ಹತ್ತತ್ರ ಕಣ್ವ ಡ್ಯಾಮ್ ಹತ್ರ ಬಂದಿದ್ದೀವಿ. ಈ ಕಣ್ವ ಡ್ಯಾಮ್ ಬಂದ್ಬಿಟ್ಟು 1946ರಲ್ಲಿ ನಿರ್ಮಾಣವಾಗಿದೆ. ಇದು ನೋ ಎಂಟ್ರಿ, ಒಳಗಡೆ ಯಾರನ್ನೂ ಬಿಡಲ್ಲ. ಇದು ನಿರ್ಮಾಣ ಹಂತದಲ್ಲಿ ಇದೆ ಕಾಂಪೌಂಡು, ಅದರಿಂದ ಜನ ಹೋಗ್ತಾ ಬರ್ತಾ ಇದ್ದಾರೆ ಅಷ್ಟೇ. ಡ್ಯಾಮ್ ಓಪನ್ ಆಗಿದೆ ಅಂತ ಸ್ವಲ್ಪ ಫ್ರೀ ಬಿಟ್ಬಿಟ್ಟಿದ್ದಾರೆ. ನೋಡಿ ಎಷ್ಟು ಅಗಲವಾಗಿದೆ, ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಇದರಲ್ಲಿ ನಮಗೆ ಆಟೋಮೆಟಿಕ್ ಡ್ಯಾಮ್ ಬಂದ್ಬಿಟ್ಟು 5 ಗೇಟ್ ವಾಲ್ ಹೊಂದಿದೆ, 4 ಮ್ಯಾನ್ಯುವಲ್ ಅಂದರೆ ಕೈಯಲ್ಲಿ ಮನುಷ್ಯರು ಓಪನ್ ಮಾಡುವಂಥದ್ದು 4 ವಾಲ್. ಇದು ಇತ್ತೀಚೆಗೆ 4 ವಾಲ್ ಹೊಸದಾಗಿ ಕಟ್ಟಿದ್ದು. ಅದಾದ ಮೇಲೆ ಸುಮಾರು ವರ್ಷಗಳ ಕಾಲ ನೀರೇ ತುಂಬಿರಲಿಲ್ಲ ಈ ಡ್ಯಾಮ್ಗೆ. ಅದು ಇತ್ತೀಚಿನ ದಿನಗಳಲ್ಲಿ ಬರುವಂಥ ಮಳೆಯಿಂದ ಇದು ನೀರು ತುಂಬಿದೆ. ಆದ್ದರಿಂದ ಜನರನ್ನು ನೋಡೋಕೆ ಬಿಟ್ಟಿದ್ದಾರೆ. ಇಲ್ಲಿ ತುಂಬ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಬಹಳ ನೀರು ಬರ್ತಾ ಇದೆ ಡ್ಯಾಮಿಗೆ, ಅದರಿಂದ ಎಲ್ಲ ಗೇಟ್ ವಾಲ್ಗಳಲ್ಲೂ ಓಪನ್ ಮಾಡಿದ್ದಾರೆ. 4 ಗೇಟ್ ವಾಲ್ಗಳಲ್ಲೂ ನೀರು ಬರ್ತಾನೆ ಇದೆ ಜೋರಾಗಿ. ಇದು 15 ಕಿಲೋಮೀಟರ್ ಉದ್ದವಿದ್ದು ವಿಸ್ತೀರ್ಣ ಬಂದ್ಬಿಟ್ಟು 776 ಹೆಕ್ಟೇರ್, ಅಂದರೆ 1920 ಎಕರೆ ಇರ್ತದೆ. ಇದರ ಅಗಲ ಅಷ್ಟಿದೆ. 4 ಮ್ಯಾನ್ಯುವಲ್ ಹೋಲ್, ಅದು ಇತ್ತೀಚಿನ ದಿನಗಳಲ್ಲಿ, ವರ್ಷಗಳಲ್ಲಿ ಇದು ಮಾಡಿರುವಂಥದ್ದು. ಯಾಕಂದರೆ ಇಲ್ಲಿ ಆಟೋಮೆಟಿಕ್ ವಾಲ್ ಇತ್ತು. ಅದು ಆಟೋಮೆಟಿಕ್ ವಾಲಲ್ಲಿ ನೀರು ತುಂಬಿದ ತಕ್ಷಣ ಆಟೋಮೆಟಿಕ್ಕಾಗಿ ಅದು ಏರ್ ಬ್ಲಾಕಿಂಗ್ ಸಿಸ್ಟಮ್ ಥರ ಮಾಡಿದರು ಆಗಿನ ಕಾಲದಲ್ಲಿ.
ಅದು ಆಟೋಮೆಟಿಕ್ಕಾಗಿ ಓಪನ್ ಆಗಿಬಿಟ್ಟು ಎಲ್ಲ ನೀರು ಹಾಳಾಗ್ಬಿಡ್ತಾಯಿತ್ತು. ಇದು ರೈತರ ಬೆಳೆಗೋಸ್ಕರ ಮಾಡಿದ್ದಿದ್ದು ಡ್ಯಾಮು. ಅದರಿಂದ ಯಾರಿಗೂ ನೀರು ಸಿಗ್ತಾ ಇರಲಿಲ್ಲ. ಅದಕ್ಕೆ ಇದು ಮ್ಯಾನ್ಯುವಲ್ ವಾಲ್ ಮಾಡಿದ್ಮೇಲೆ ಇದಕ್ಕೆ ಏತ ನೀರಾವರಿನೂ ಮಾಡಿದ್ರು. ಕಾವೇರಿ ನೀರನ್ನ ಇದಕ್ಕೆ ಪಂಪಿಂಗ್ ಮೂಲಕ ತುಂಬಿಸ್ತಾಯಿದ್ರು. ಆದರೂ ಇದು ತುಂಬಿರಲಿಲ್ಲ. ಈಗ ಮಳೆ ಬಂದಿರೋದ್ರಿಂದ ಇಷ್ಟೊಂದು ನೀರಿಲ್ಲಿ ಹೋಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂದರೆ, ಸುತ್ತಲೂ ಬೆಟ್ಟ ಕಾಡುಗಳಿಂದ